ಆತ್ಮೇರೆ ನಮಸ್ಕಾರ. ನಾನು ನಿಮ್ಮ ಖಾಸಿಂ ಮಲ್ಲಿಗೆಮಡುವು. ವಾರಕ್ಕೊಂದು ಕಗ್ಗ ಈ 70ನೇ ವಾರದ ಸರಣಿಗೆ ಆತ್ಮೀಯ ಸ್ವಾಗತ. ಮನೆ ಗುಂಡಪ್ಪನವರು ಏನು ಹೇಳ್ತಿದ್ದಾರೆ ಬನ್ನಿ ಕೇಳೋಣ. ನೇತ್ರಯುಗಳಂ ಪಿಡುಗುಮೊಂದು ಲಕ್ಷವ ಕೋಡಿ, ನೇತ್ರಯುಗಳಂ ಪಿಡಿಗುಂ ಒಂದು ಲಕ್ಷವ ಕೂಡಿ, ಹಸ್ತಯುಗ ಸಾಧಿಪುದು ಮನದರ್ಥವಂದನ್. ಹಸ್ತಯುಗ ಸಾಧಿಪುದು ಮನದ ಅರ್ಥವ ಒಂದನ್. ದ್ವೈತದಿಂದ್ವೈತವದ್ವೈತದೊಳ್ ದ್ವೈತ ಚೈತನ್ಯ ಲೀಲೆ ಇದು ಮಂಕುತಿಮ್ಮ. ದ್ವೈತದಿಂದ ಅದ್ವೈತ, ಅದ್ವೈತದ ಒಳ್ ದ್ವೈತ ಚೈತನ್ಯ ಲೀಲೆಯು ಇದು ಮಂಕುತಿಮ್ಮ. ನೇತ್ರಯುಗಳಂ ಎರಡು ಕಣ್ಣುಗಳು, ಪಿಡಿಗುಂ ಹಿಡಿತಕ್ಕೆ, ಹಸ್ತಯುಗ ಕೈಗಳೆರಡು, ದ್ವೈತ ಎರಡು, ಅದ್ವೈತ ಎರಡಲ್ಲ. ಚೈತನ್ಯ ಲೀಲೆ ಪರಮಚೇತನದ ಲೀಲೆ. ದ್ವೈತ ಅದ್ವೈತಗಳು ನಮ್ಮ ಜೀವನದಲ್ಲಿ ಹಾಸುಹೊಕ್ಕಾಗಿವೆ ಸ್ನೇಹಿತರೆ. ನಮ್ಮ ಕಣ್ಣುಗಳು ಒಂದು ಗುರಿಯನ್ನು ಇಟ್ಕೊಂಡು ಸಾಕ್ತಾ ಇರ್ತವೆ. ಆ ಗುರಿಯ ಸಾಧನೆಗಾಗಿ ಎರಡೂ ಕೈಗಳು ಕೂಡ ಕಾರ್ಯ ಮಾಡ್ತಾನೇ ಇರ್ತವೆ. ನಮ್ಮ ಮನಸ್ಸಿನ ಒಂದು ಅರ್ಥವನ್ನು ಸಾಧಿಸೋದಕ್ಕೆ ಅದರಿಂದ ಸಾಧ್ಯ. ಹೀಗೆ ದ್ವೈತ ಅದ್ವೈತಗಳು ದೈವದ ಇಚ್ಛೆ ಎನ್ನುವಂತೆ ಮುನ್ನಡೀತಾ ಇರ್ತವೆ. ಒಂದು ಹಲವಕ್ಕೂ, ಹಲವು ಒಂದಕ್ಕೂ ಪೂರಕವಾಗಿ ಸಾಗಬೇಕು. ಅದೇ ನಮ್ಮ ಜೀವನದ ಯಶಸ್ಸಿಗೆ ಕಾರಣ ಆಗಬಹುದು ಸ್ನೇಹಿತರೆ. ನಾವು ಸೂಕ್ಷ್ಮವಾಗಿ ಗಮನಿಸ್ತಾ ಹೋದರೆ ಇಡೀ ಸೃಷ್ಟಿಯಲ್ಲಿ ಅದ್ವೈತಕ್ಕೆ ದ್ವೈತಕ್ಕೆ ಅದ್ವೈತದ ಒತ್ತಾಸೆ, ಸಹಾಯ, ಅನಿವಾರ್ಯತೆಯಿಂದ ಕೂಡಿದ ಅವಶ್ಯಕತೆಯನ್ನು ಕೂಡ ಕಾಣಬಹುದು ಸ್ನೇಹಿತರೆ. ನಮ್ಮ ದೇಹವನ್ನೇ ಗಮನಿಸಿದ್ರೆ ಒಂದು ಮೆದುಳು ಎರಡು ಭಾಗ, ಎರಡು ಕಣ್ಣು ಒಂದು ಗಮನ, ಒಂದು ಮೂಗು ಎರಡು ಹೊಳ್ಳೆಗಳು, ಒಂದೇ ಶ್ವಾಸಕೋಶ ಎರಡು ಭಾಗಗಳು, ಒಂದು ಗಂಟಲು ಎರಡು ನಾಳಗಳು. ಹೀಗೆ ನೋಡ್ತಾ ಹೋದರೆ ದ್ವೈತ ಅದ್ವೈತಗಳ ಪರಸ್ಪರತೆ ನಮಗೆ ಕಾಣ್ತದೆ. ಯಾಕಪ್ಪ ಇದು ಅಂತಂದರೆ, ಹಾಗೆ ಪ್ರಶ್ನಿಸುವ ಅಥವಾ ಆಲೋಚಿಸುವುದಕ್ಕೆ ಅವಕಾಶವೇ ಇಲ್ಲ ಸ್ನೇಹಿತರೆ. ಒಂದಾಗಿದ್ದದ್ದು ಹಲವಾಗಿ, ಆ ಹಲವು ಒಂದೆರಡಾಗಿ, ಹಾಗೆ ತುಡಿಯೋದನ್ನೇ ಚೈತನ್ಯ ಲೀಲೆ ಇದು ಅಂತ ಗುಂಡಪ್ಪನವರು ಹೇಳ್ತಾ ಇದ್ದಾರೆ. ಎಲ್ಲ ವೈವಿಧ್ಯತೆಗಳ ನಡುವೆ ಇದ್ದರೂ ಕೂಡ ನಾವು ಸಹ ಆ ವೈವಿಧ್ಯತೆಯ ಒಂದು ಭಾಗವಾಗಿದ್ದರೂ ಕೂಡ ಎಲ್ಲ ವೈವಿಧ್ಯತೆಗೂ ಕಾರಣನಾದ ಆ ಸೃಷ್ಟಿಕರ್ತನೊಬ್ಬನನ್ನೇ ಅರಿಯುವ ಪ್ರಯತ್ನವನ್ನು ಮಾಡಿದರೆ ನಮಗೆ ಭಿನ್ನತೆಯಲ್ಲೂ ಕೂಡ ಸಮಗ್ರತೆಯ ಅನುಭವ ಆಗ್ತದೆ, ಭೇದವಳಿತದೆ, ಪರತತ್ವದ ದರ್ಶನವಾಗ್ತದೆ. ಶಬ್ದ, ಸ್ಪರ್ಶ, ರೂಪ, ರಸ, ಗಂಧಗಳಿಂದ ಬೇರ್ಪಟ್ಟು ಭಿನ್ನವಾಗಿ ಕಾಣುವ ಇಡೀ ಜಗತ್ತು ಒಂದಾಗಿ ಕಾಣ್ತದೆ ಅನ್ನೋ ಮಾತನ್ನು ಹೇಳ್ತಾ ಈಗ ಕೇಳೋಣ ನನ್ನ ರಾಗ ಸಂಯೋಜನೆಯ ಈ ಕಗ್ಗವನ್ನು. ತದರಿ ನೇತ್ರಯುಗಳಂ ಪಿಡಿಗುಂ ಒಂದು ಲಕ್ಷವ ಕೂಡಿ, ಹಸ್ತಯುಗ ಸಾಧಿಪುದು ನೇತ್ರಯುಗಳಂ ಪಿಡಿಗುಂ ಒಂದು ಲಕ್ಷವ ಕೂಡಿ, ಹಸ್ತಯುಗ ಸಾಧಿಪುದು ಮನದ ಅರ್ಥವ ಒಂದನ್. ದ್ವೈತದಿಂದ ದ್ವೈತದೊಳ್
ಮನದ ಅರ್ಥವ ಒಂದ ದ್ವೈತದಿಂದ ಅದ್ವೈತ ಅದ್ವೈತದೊಳ್ ದ್ವೈತ ಚೈತನ್ಯ ಲೀಲೆಯಿದು ಮಂಕುತಿಮ್ಮ ದ್ವೈತ ಚೈತನ್ಯ ಲೀಲೆಯಿದು ಮಂಕುತಿಮ್ಮ ದ್ವೈತ ಚೈತನ್ಯ ಲೀಲೆಯಿದು ಮಂಕುತಿಮ್ಮ. ಧನ್ಯವಾದಗಳು. ನಮಸ್ಕಾರ.